ಕೈಯಾಡೋದೊಂದೇ ನಾಳಯ್ಯ ನಾಳಯ್ಯ ಎಂದೇ ನಾಳಯ್ಯ ಬಯಸಿ ಬಯಲಿದೆ ಜೀವ ನೀನಲ್ಲ ಚೆಲುವ ಅದರಲ್ಲಿ ನೆನೆಸಿ ಕೆರಳಲ್ಲಿ ಬಯಸಿ ಬಯಲಿದೆ ಜೀವ ನೀನಲ್ಲ ಚೆಲುವ ನೀ ದೂರ ಹೋದರೆ ನಾ ತಾಳಲಾರನ ತಾಯಿಗೆ ಕೊಟ್ಟ ಮಾತು ತಪ್ಪಬಾರದು ರಾಮ. ತಪ್ಪುವುದಿಲ್ಲ ತಪ್ಪುವುದಿಲ್ಲ. ಒಂದು ವೇಳೆ ನೀನು ತಪ್ಪಿಸಿ ನಿಜವಾದರೆ ನಿನ್ನ ತಾಯಿಯ ಮುಖ ಇದೇ ಕೊನೆ ಎಂದು ತಿಳಿದುಕೊಳ್ಳಬೇಕು ಕಂದ. ಆಗಲಿ ಮಾತೆ. ಮಗನೇ ಅಮ್ಮಯ್ಯ ಚೆನ್ನಾಗಿ ಕೇಳು ಕಂದ. ಚೆನ್ನಾಗಿ ಮಗನೇ ಹಾಗೆ ನಾರಿ ಸುರಪನ ಮೋಹದ ಸುಂದರಿ ನಿನ್ನಲ್ಲಿ ಕಪಟ ಮಾಯವೆಂಬುದು ಮೋಹದ ಕೆಟ್ಟ ಬುದ್ಧಿಯು ಬೆಟ್ಟದಷ್ಟಿದೆ. ಚಂದ್ರನು ಇಂದ್ರನಿಗಿಂತ ಕಾಮಾಂಧನು ಗುರುಭಕ್ತಿಯಾದ ತಾರಾದೇವಿಯನ್ನು ಮೋಹಿಸಿದ ಕಾರಣ ತಿಂಗಳಲ್ಲಿ 15 ದಿನ ಕತ್ತಲನ್ನು ಭರಿಸುವನು. ಅವನೇ ಅಂಥ ನಿಷ್ಠಾವಂತನಾಗಿದ್ದರೆ ದೇದೀಪ್ಯಮಾನನಾದ ಸೂರ್ಯನಂತೆ ದಿನನಿತ್ಯ ಪ್ರಕಾಶಿಸುತ್ತಿದ್ದನು. ಹೀಗೆಲ್ಲಂ ಬಯಸಿದ ಕಾರಣ ಅಂತ ಅಪಖ್ಯಾತಿಯಂ ಪತ್ತು ತನ್ನ ಭವಿಷ್ಯಕ್ಕೆ ಹಾಗೆ ಕುಂದುಕೊಂಡುಕೊಂಡನು. ನಿನ್ನ ಮಾಯ ಮಾತುಗಳಿಗೆ ಮನಸೋಲುವುದಿಲ್ಲ ಮೇನಕ. ಆಧರಾಂತದ ಸುಖವನ್ನು ಸವಿಯೋಣ, ಮಧುಮಂಚಕ್ಕೆ ಹೋಗೋಣ. ಏನು ಮಾತನಾಡುತ್ತಿರುವೆ? ನನ್ನನ್ನು ಪ್ರೀತಿ ಮಾಡು, ಎನ್ನ ಆಸೆ ತೀರಿಸು. ಅದು ಸರ್ವತಾ ಆಗುವುದಿಲ್ಲ. ನನ್ನನ್ನೇ ಬಂದಿರುವೆನು. ನೀನು ನಂಬಿ ಬಂದರೂ ನೀನು ಬಯಸಿದ್ದನ್ನು ಎನ್ನಿಂದ ಒಡಂಬಡಲು ಸಾಧ್ಯವಾಗುವುದಿಲ್ಲ ಪ್ರಿಯೆ. ಸಾಧ್ಯವಾಗುವುದು ರಾಮ, ಸಾಧ್ಯವಾಗುವುದಿಲ್ಲ ಪ್ರಿಯೆ. ನನ್ನ ಮಾತು ಕೇಳು. ಸರ್ವತಾ ಕೇಳುವುದಿಲ್ಲ ಪ್ರಿಯೆ. ರೇಖನಂದನ ಪ್ರಿಯೆ, ತಣಿಸು ಎನ್ನ ಮನ. ಅದು ಸರ್ವತಾ ಆಗುವುದಿಲ್ಲ ಪ್ರಿಯೆ. ಸುರಪನ ಮೋಹದ ರಾಣಿ ನೀನಂಥ ಮಾತಿನ ಕಡೆ ಪ್ರಿಯ. ಬ್ರಹ್ಮಚರ್ಯ ಹಿಡಿದ ವೈರಾಗಿಯನ್ನು ಅಲ್ಪ ಭೋಗದ ಸುಖಕ್ಕೆ ಮನವೊಲಿಸಿದರೆ ನಿನ್ನ ಮಾಯಾ ಮಾತುಗಳಿಗೆ ಮನಸೋಲುವನೇ ಮಲ್ಲವಾಡೆ. ಆನೆಯ ಮೇಲೆ ಹೋಗುವ ಯೋಗ್ಯತೆ ಪಡೆದವನಿಗೆ ಸಾರ್ಥವನ ಮೇಲೆ ಹೋಗುವ ಆಸೆ ಬರುತ್ತದೆ. ಅಂಥ ಯೋಗ್ಯತೆ ಪಡೆದ ನಾನು ತಪಸ್ಸಿನಿಂದ ಪರಶಿವನ ಮೆಚ್ಚಿಸುವ ಕಾರ್ಯದಲ್ಲಿರುವ ನಾನು ನಿನ್ನಂತ ಅಪ್ಸರೆಗೆ ಮನಸೋಲುವುದಿಲ್ಲ, ಎನ್ನ ಋತವಂ ಕೆಡಿಸಿಕೊಳ್ಳುವುದಿಲ್ಲ. ಎನ್ನ ಮೇಲಿರುವ ಆಸೆಯನ್ನು ಬಿಟ್ಟು ನಿನ್ನ ಪುರಕ್ಕೆ ಹೊರಡು ಮೇನಕ. ನಿನ್ನ ಮಾಯಾ ಮಾತುಗಳಿಗೆ